ಸರ್ ಒಂದು ಬೀರುದು ಪೀಕ್ ಅಂತ ಹೋಗಿದೆ ಒಳಗಡೆ ಲಾಕರ್ ಬಾ ಮೇನ್ ಡೋರ್ದು ಮೇನ್ ಡೋರ್ದೇ ಅಲ್ಲ ನಮ್ಮ ಹತ್ರ ಗಾಡಿ ಇಲ್ಲ ಗಾಡಿ ಗಾಡಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಎಷ್ಟಾಗುತ್ತೆ ಸಾಯಿಬಾಬಾ ದೇವಸ್ಥಾನ ಇದೆಯಾ ಅಲ್ಲಿ ಬ್ಯಾಕ್ ಸೈಡ್ ಬಂದು ಮಾಡ್ಕೊಡ್ತೀವಿ 500 ರೂಪಾಯಿ ನೋಡಿ ಸ್ವಲ್ಪ ನೋಡಿ ತಗೊಳ್ಳಿ ಕ್ಲೋಸ್ ಮಾಡ್ತಾ ಇದ್ದೀವಿ ಬೇಗ ಬರಬೇಕು ಪೆಟ್ರೋಲ್ ಟ್ಯಾಂಕಿ ಓಪನ್ ಮಾಡೋದು ಹಾಕಿಲ್ಲ ಏರಳಿ ಕತ್ತಿದ್ರು ಬೈ ಬಾತ್ ಹೋಗ್ತಿ ತಪ್ಪಿಲ್ಲ